ಗಂಧದ ಲಾರಿಯ ಬಗ್ಗೆ ತಿಳಿದುಕೊಂಡು ಬರಲು ಹೋದ ಆ ಶ್ರೀನಿವಾಸರ ಬಗ್ಗೆ ಏನೂ ತಿಳಿಯಲಿಲ್ಲ. ಇತ್ತ ರಾಮನ ಕರೆದುಕೊಂಡು ಬಂತ ಈ ಕುಮಾರ್ತರಿಗೆ ಹೇಳಿದರೆ ಇವರ ಬಗ್ಗೆ ಏನೂ ತಿಳಿಯಲಿಲ್ಲ. ಸಮಯಕ್ಕೆ ಸರಿಯಾಗಿ ಕೂಡುತ್ತಿದ್ದು ಇದ್ದಿದ್ದವಾಗಿ ಈ ನಾಯಿಯವರು ಕೆಲಸನೇ ಮಾಡುತ್ತಿಲ್ಲ. ಇದರ ಹಿಂದೆ ಏನಾದರೂ ನಡೆದಿರುವುದೇ ಅದು ನಾನು ತಿಳಿಯದ ಹಾಗೆ ಎಂದಿಗೂ ಸಾಧ್ಯವಿಲ್ಲ. ಯಾಕೆಂದರೆ ನನ್ನ ಕೈಯಲ್ಲಿ ಸಾಕಷ್ಟು ಜನ ಹೆಮ್ಮೆಲೆಗಳು ಇರುವಾಗ ನನಗೆ ಆ ಥರ ಭಯ. ಶಬಾಸ್ ಕರೆಯ ಶಬಾಸ್. ಆಪ್ತ ಸ್ನೇಹಿತರೆಂದರೆ ನಿಮ್ಮಂತವರಿರಬೇಕು. ನಮಸ್ಕಾರ ಪ್ರೇಮರಾಜ್ಗೆ. ನಮಸ್ಕಾರ ಮಾಡಬೇಕಾಗಿದ್ದು ನೀವಲ್ಲ, ನಾವು. ನನ್ನ ಮೊದಲ ಪರೀಕ್ಷೆಯಲ್ಲಿ ಗೆದ್ದ ನೀರೆಂದರೆ ಅದು ನೀವೇ. ಇದೇ ಮಹಾ ಕೆಲಸ. ಇದಕ್ಕಿಂತ ಅನಾಹುತ ಕೆಲಸ ಯಾವುದೇ ಬಂತು? ಚೀಟಿಗೆ ಬರೆಯುವುದಾಗಿ ತಿಳಿಸುವ ಸಾಮರ್ಥ್ಯ ಶಿವರಾಜನಿದೆ. ನೋಡಿದ್ರಿಂದ ವೇಳೆ ನಿಮ್ಮ ಯಾವುದೇ ಕೆಲಸ ಬಂತು ಅದನ್ನು ಸರಿಪಡಿಸಿಕೊಂಡು ಹೋಗುವುದು ನನ್ನ ಕೆಲಸ. ನೀನು ನಿಶ್ಚಿಂತೆಯಿಂದ ಇರಬಹುದು. ಕರೆಯ ಈ ಪ್ರೇಮರಾಜನಿಗೆ ಬಲಗೈ ಬಂಟನಾಗಿ ಸೇವೆ ಸಲ್ಲಿಸಲು ಬಂದಿರುವ ಈ ಶಿವರಾಜನಿಗೆ ನಮ್ಮ ಎಲ್ಲ ವ್ಯವಹಾರವಾಗುತ್ತೆ. ಹೇಳು ಮೂರ್ತನಾನಂದ, ನಿಮಗೆ ಬರುವುದಕ್ಕಿಂತ ಮುಂಚೆನೆ ಎಲ್ಲವನ್ನು ನಿಂತುಕೊಂಡು ಬಂದಿವೆ. ತಾವು ನಂದಿರುವ ಕಾಣುತ್ತೇವೆ. ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳಬಹುದು. ಆಯ್ತು. ನಮಸ್ಕಾರ ಚಂದ್ರ. ಆಮೇಲೆ ಇರಲಿ, ಮೊದಲು ನೀನು ಹೋದ ಕೆಲಸ ಎಲ್ಲಿಗೆ ಬಂತು? ಎಲ್ಲಿಗೆ ಬಂತು ಅಂದ್ರೆ ವಾರ್ತೆ ಬಂದು ಅಪಾಯ ಬಂದ್ರೆ ಅವನು ಬರಕ್ಕೆ ರಾಣೆ ಅಂದ್ರೆ
ಯಾಕೋ ತಮ್ಮ ಗುಮಾಸ್ತರ ಕಡೆಯಿಂದ ಬರ ಹೇಳಿದ್ರಂತೆ. ಬಾ ಅಂತ ಹೇಳಬೇಕಲ್ಲ ತಮ್ಮ, ಬಾ ಅಂತ ಹೇಳದಿದ್ದರೆ ನಮ್ಮ ಎಲ್ಲ ವ್ಯವಹಾರ ಹೇಗೆ ನಡೆಯಬೇಕು? ಅಲ್ಲ ಸೌಕಾರಿ, ನಮ್ಮ ತಂದೆ ಮಾಡಿದ ಸಾಲದ ಬಗ್ಗೆ ತಮ್ಮ ಗುಮಾಸ್ತರು ಎಲ್ಲ ನನಗೆ ವಿವರಿಸಿ ಹೇಳಿದ್ದಾರೆ. ಹಾಗಾದರೆ ಎಲ್ಲ ನಿಮ್ಮ ತಂದೆ ಮಾಡಿದ ಸಾಲವನ್ನು ಮುಟ್ಟಿಸಿ ಹೋಗಾಕ ಬಂದೆ ಅನ್ನಂಗಾಯ್ತು. ನೋಡಮ್ಮ, ಇದುವರೆಗೆ ನೀವು ನಮ್ಮವರ ಅಂತೇಳಿ ಸುಮ್ಮನೆ ಇದ್ವಿ, ಈಗ ಹೇಗೋ ನಮ್ಮ ಮಾತಿಗೆ ಬೆಲೆ ಕೊಟ್ಟು ನೀನು ಸಾಲ ತೀರ್ಸಾಯ್ತು. ಈಗ ಏನು ಕೊಡಬೇಕಾಯ್ತು ಕೊಟ್ಟು ಸುಮ್ಮನೆ ನಮ್ಮ ಮನೆಯಿಂದ ಸೌಕರ್ಯ. ನಮ್ಮ ತಂದೆಯವರು ಮಾಡಿದ ಸಾಲವನ್ನು ನಾನು ಚಿಕ್ಕವನಿರುವಾಗಲೇ ಎಲ್ಲವನ್ನು ತೀರಿಸಿ ಋಣಮುಕ್ತರಾಗ್ಯಾರ ಅಂತ ನೀವು ಒಂದ್ಸಲ ನನ್ನ ಮುಂದೆ ಹೇಳಿದ್ರಿ ಸೌಕರ್ಯ. ಈಗ ನೋಡಿದ್ರೆ ಇನ್ನೂ ಸಾಲ ಐತಿ ಅಂದ್ರೆ ನಾನು ಎಲ್ಲಿಂದ ತಂದು ಕೊಡಬೇಕು ಶ್ರೀಮತಿ? ಎಲ್ಲಿಂದ ತಂದು ಕೊಡ್ಬೇಕಂದ್ರೆ ಎಂದು ನಿಮ್ಮ ತಂದೆ ಮಾಡಿದ ಸಾಲ ಮುಗಿಸೋಣ ನಾನೇ ಹೇಳಿದ್ದೇನೆ. ಇಲ್ಲಿಂದ ಹಾಳು ಬರೋಣ, ನನ್ನ ಮನೆ ಹೇಳಕ್ ಹೋಗೋದ. ಸುಮ್ಮನೆ ನಮ್ಮ ಸಾಲ ತೀರಿಸಿ ನಮ್ಮ ಮನೆ ಬಾಗಿಲು ಹಾಕಿ ಹೋಗು. ಎಲ್ಲ ಅಂದ್ರೆ ತಿಳಿಯಿತು ಯಜಮಾನೆ, ನೀವು ಆಡುವ ಮಾತು ಚೆನ್ನಾಗಿ ತಿಳಿಯಿತು. ನಮ್ಮಂತ ಬಡವರು ಅಲ್ಪರು ನಿಮ್ಮ ಮುಂದೆ ಬದುಕಬಾರದು ಅಂತ. ಶ್ರೀಮಂತರೇ ನೋಡಿ, ನಮ್ಮ ತಂದೆಯವರಿಗೆ ನಾನು ಆವಾಗ್ಲೂ ಹೇಳಿದ್ದೆ ಇದರಲ್ಲಿ ಏನೋ ಮೋಸಿರಬಹುದು ಅಂತ. ಆದರೆ ನಮ್ಮ ತಂದೆಯವರು ನನಗೆ ಇನ್ನು ನೀನು ತಲೆಮಾಲಿನ ಮಾಸಾರದವರು, ಇದರಲ್ಲಿ ಏನು ವಿಚಾರ ಮಾಡಬೇಡ ಅಂತ ಹೇಳಿದ್ರು. ಅದಕ್ಕಾಗಿ ಸುಮ್ಮನೆ ಆಗಬೇಕಾಗಿತ್ತು. ಮಾಡ್ರಿ, ನಮ್ಮ ತಂದೆಯವರು ಮಾಡಿದ ಸಾಲ ಇನ್ನೂ ಅಲ್ಪ ಸ್ವಲ್ಪ ಉಳಿದಿರಬಹುದು, ಆದರೆ ಅದಕ್ಕಷ್ಟು ಕಾಲಾವಕಾಶ ಕೊಡಿ ಎಂದು ನಿಮ್ಮ ಕೈ ಮುಗಿದು ಬೇಡಿಕೊಳ್ತೇನೆ. ಯಜಮಾನ್ರೆ, ಕೈ ಮುಗಿದು ಬೇಡಿಕೊಳ್ತೇನೆ. ನೀ ನಿನ್ನ ಮೊಸಳೆ ಕಣ್ಣರು ನನ್ನ ಮುಂದೆ ಸರಿಸಕೋಬೇಡ. ಏನಿದ್ದರು ಕೊಡದು ತೆಗೆದುಕೊಳ್ಳುವ ಬಗ್ಗೆ ಮಾತ್ರ ಮಾತನಾಡು. ಯಜಮಾನ್ರಿ ಆಯ್ತು, ಎಷ್ಟಿದೆ ಅಂತ ಹೇಳಿಬಿಡಿ. ಯಜಮಾನ್ರಿ ಎಷ್ಟಿದೆ ಅಂತ ಹೇಳಿಬಿಡಿ. ಗುಮಾಸ್ತರೇ, ಇವರ ಸಾಲದ ಬಾಬತ್ತು ಎಷ್ಟಿದೆ ಅನ್ನೋದು ಸ್ವಲ್ಪ ಸಾರಾಗತಿ ಸೇರಿ ನೋಡ್ತಮ್ಮ. ರಮಪ್ಪ, ನೀವು ಸಣ್ಣ ಇದ್ದಾಗ ನಿಮ್ಮ ತಂದೆ ಒಯ್ದ ಸಾಲ 80,000 ನೋಡ್ತಮ್ಮ. ಶ್ರೀಮಂತರೇ, ನಮ್ಮ ಬಡವರ ಹೊಟ್ಟೆ ಮೇಲೆ ಸಾವಿರದ ರೂಪಾಯಿ ಮಾಡಿ ಹಾಕಬೇಡಿ. ಸೌಕರ್ಯ, ನಮ್ಮ ತಂದೆಯವರ ಮಾಡಿದ ಸಾಲವನ್ನು ನಾನು ಎಲ್ಲವನ್ನು ದುಡಿದು ಮುಟ್ಟಿಸಿದ್ದೇನೆ ಸೌಕರ್ಯ. ಈಗ ಇನ್ನೂ ಸಾಲ ಇದೆ ಅಂದ್ರೆ ನಾವು ಎಲ್ಲಿಂದ ತಂದು ಕೊಡಬೇಕು? ಎಲ್ಲಿಂದ ತಂದು ಕೊಡಬೇಕು? ಎಲ್ಲಿಂದ ತಂದು ಕೊಡಬೇಕಂದ್ರೆ ಹೇಗೆ? ಇವತ್ತ ನಿನ್ನ ಮನೆ ಮಾರಿ ಆದರೂ ನಿಮ್ಮ ತಂದೆ ಮಾಡಿದ ಸಾಲವನ್ನು ಮುಟ್ಟಿಸಿ ಋಣಮುಕ್ತರಾಗಬೇಕು. ಇಲ್ಲ ಅಂದರೆ ಇಂಥ ಒಂದು ನಿನ್ನ ಆರ್ಯನಾದರೂ ಇಂತಾಗಲು ಋಣಮುಕ್ತರಾಗಬೇಕು. ನೀವು ಎರಡು ಆಗದಿದ್ದರೆ ಇವತ್ತ ನಿನ್ನ ಹೆಂಡತಿಗೆ ಸಿಗೋದು ಮಾಡ್ತು ರಾಮಪ್ಪ.
ಕೈಯಲ್ಲಿ ತೋರಿಸಿ ತೋರಿಸ್ತೇವೆ. ನೀನು ರುಚಿ ತೋರಿಸಿಕೊಂಡು ನಾನು ಸುಮ್ಮನೆ ನಿಂತಿರಲು ನಾನೇನು ಹೇಳಿ ಅಲ್ಲ ನಿಜವಾಗಿ ನಿನ್ನ ಮಕ್ಕಳ ರಕ್ತಕ್ಕೆ ಹುಟ್ಟಿದವರೇ ನೀನಾಗಿದ್ದರೆ ನನ್ನನ್ನು ಮುಟ್ಟಿದಳು ಆಮೇಲೆ ಏನಾಗ್ತೈತಿ ಅಂತ ಮಾಡ್ತಿರುವ್ರೆ ಬಿಟ್ಟು ಬಿಡಿ. ಈ ಸಮಯದಲ್ಲಿ ನೀನೇಕೆ ಬಂದೆ? ನೀನು ಬರಾಗುತ್ತೆ ಈ ಹೊರಕನ್ನು ನಮಗನು ಇಲ್ಲ ಊಟಕ್ಕೆ ಬಿಡ್ತಿದ್ದೆ. ಹೋಗ್ಲಿ ಬಿಡಿ. ನೋಡು ನೀನೀಗ ಮನೆಗೆ ಹೋಗು, ಆಮೇಲೆ ವಿಚಾರ ಮಾಡಬೇಕು. ಹಾ ಹೋಗು. ಆಯ್ತು, ಇದಕ್ಕೆಲ್ಲ ದೇವರಿದ್ದಾನಂತೆ ಹೊರಟು ಹೋಗುತ್ತೇನೆ. ಮತ್ತೊಂದು ಸಲ ಭೇಟಿಯಾಗುತ್ತೇನೆ. ಹೋಗದೆ ಹೊಲಕನ್ನ ಮಗನೇ ಹೋಗು. ಮುಂದೆ ಒಂದು ಅವಕಾಶ ಸಿಗುತ್ತದೆ, ಆವಾಗ ನೋಡಿಕೊಳ್ಳುತ್ತೇನೆ. ಈ ಕ್ಷಣದಲ್ಲಿ ಇವನು ಬರುತ್ತಿದ್ದರೆ ನಿನ್ನ ಜೀವಂತವಾಗಿ ಬದುಕುತ್ತಿದ್ದರು. ಈಶ್ವರ ಮುಂದಿದ್ದರೆ ಭಸ್ಮಾಸುರ. ಇದೇನು ಹೇಳ್ಬಂದ್ರೆ ನೀವಾಗಿದ್ರೆ ಅವರು ಈ ರೀತಿ ಮಾತನಾಡಿದ್ರೆ ನೀವು ಆಡಿದ ಮಾತು ಅವರಾಡಿದ ಮಾತುಗಳನ್ನು ಕುಳಿತುಕೊಂಡು ಸರಿಯಾಗಿ ಅದಕ್ಕೆ ಏನು ಮಾಡಬೇಕು ಎಂಬುದನ್ನು ನಾನು ನಿಮಗೆ ತಿಳಿಸಿ ಹೇಳ್ತೇನೆ. ಈಗ ಸಮಾಧಾನದಿಂದ ಸಮಾಧಾನದಿಂದ ಒಳಗೆ ಬನ್ನಿ.